ನಮಸ್ಕಾರಗಳು ಎಲ್ಲರಿಗೂ. ನಾನು ಒಂದು ಪೋಸ್ಟ್ ಮಾಡಿದ್ದೆ, ಕೆಟ್ಟ ಚಟಗಳ ವ್ಯಸನ ಅಂದರೆ ಮದ್ಯಪಾನ, ಮಾದಕ ವ್ಯಸನ ಅಂದರೆ ಡ್ರಗ್ಸ್, ಮಕ್ಕಳ ಮೊಬೈಲ್ ಚಟ ಇತ್ಯಾದಿ ಯಾವುದಾದರೂ ಒಂದನ್ನು ನಿಲ್ಲಿಸಲು ವಾಕ್ಯ ಬೇಕಾ ಅಂತ. ತುಂಬ ಮಂದಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿದ್ದಾರೆ ಬೇಕು ಅಂತ. ಅಂದರೆ ಈ ಕೆಟ್ಟ ಚಟಗಳಿಗೆ ಯಾರು ಬೇಕಂತ ದಾಸರ ಆಗಲ್ಲ. ಅಂದರೆ ಯಾವುದೇ ಇದೆ, ಇದು ಮೂರು ನೋಡಿ, ಮದ್ಯಪಾನ ಇರಬಹುದು, ಅಥವಾ ಧೂಮಪಾನ ಇರ್ಬೋದು, ಅಥವಾ ಡ್ರಗ್ಸ್ ಇರಬಹುದು, ಅಥವಾ ಈ ಮಕ್ಕಳ ಮೊಬೈಲ್ ಚಟ ಇರ್ಬೋದು. ಮಕ್ಕಳಿಗೆ ಅಂತಲ್ಲ, ಈಗ ಪ್ರತಿಯೊಬ್ಬರಿಗೂ ಅದು ಒಂದು ಅಡಿಕ್ಷನ್ ಆಗಿಬಿಟ್ಟಿದೆ. ಅಂದರೆ ಏನು, ಅದು ಇಲ್ಲ ಅಂದರೆ ನಮಗೆ ಆಗಲ್ಲ. ಸೊ ನಾವು ಲೈಫೇ ಲೀಡ್ ಮಾಡಲಿಕ್ಕೆ ಆಗಲ್ಲ ಅನ್ನುವಷ್ಟರ ಮಟ್ಟಿಗೆ ಈ ಚಟಗಳಿಗೆ ಬಲಿಯಾಗಿರ್ತಾರೆ. ಅಂದರೆ ಅವ್ರು ಬೇಕಂತ ಈ ಚಟಗಳಿಗೆ ಯಾವತ್ತೂ ಬಲಿಯಾಗಿರಲ್ಲ. ಅಂದರೆ ಕೆಲವೊಮ್ಮೆ ಕೀರಲಿಮೆ, ಸ್ಟ್ರೆಸ್, ಟೆನ್ಷನ್ ಅಥವಾ ಭಯದಿಂದ, ಏನೋ ಒಂದು ಕಾರಣದಿಂದ ಅಲರ್ನೆಸ್ ಇದ್ದಾಗ, ಅಂದರೆ ನಾವು ಒಬ್ಬಂತಿಯಾಗಿದ್ದಾಗ, ಏನೋ ಒಂದರಿಂದ ಅವರು ತಪ್ಪಿಸ್ಕೊಳ್ಳಿಕ್ಕೆ ಈ ಚಟಗಳಿಗೆ ಬಲಿಯಾಗಿರ್ತಾರೆ. ಕೆಲವು ಸಲ ಆ ಚಟಗಳಿಂದಾಗಿ ಅವರು ಅವರನ್ನೇ ಅಂತ್ಯ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಹಾಗಾಗಿ ನಾನಿವತ್ತು ನಿಮಗೆ ಒಂದು ವಾಕ್ಯ ಹೇಳ್ತೀನಿ, ಅದನ್ನು ನೀವು ಅಂತಲ್ಲ ನೀವು ಮಾಡಬೇಕು. ನೋಡಿ, ನೀವೀಗ ಮಕ್ಕಳೊಟ್ಟಿಗೆ ಹೋಗಿ, ನೋಡಮ್ಮ ನೀನ್ ಮೊಬೈಲ್ ನೋಡ್ತಾ ಇದ್ದೀಯಾ, ಅಲ್ಲ ನೀನ್ ಡ್ರಿಂಕ್ಸ್ ಮಾಡ್ತಾ ಇದ್ದೀಯಪ್ಪ, ನೋಡು ನೀನ್ ಅದನ್ನ ನಿಲ್ಲಿಸ್ಬಿಟ್ಟು ಈ ವಾಕ್ಯ ಹೇಳು ಅಂತ ಹೇಳಿದ್ರೆ ಖಂಡಿತವಾಗಿ ಅವರು ಹೇಳಲ್ಲ. ಹಂಗಾಗಿ ನೀವೇ ಹೇಳ್ಬೇಕು, ನಾನಿಲ್ಲಿ ಪ್ಲೇ ಮಾಡ್ಲಿಕ್ಕೆ ಆಗಲ್ಲ, ಇದನ್ನು ಏನಕ್ಕೆ ನಾನು ಜಪ ಮಾಡ್ಲಿಕ್ಕೆ, ನಾನಿಲ್ಲಿ ತಾಳ್ ಪಾಸನ್ ಆಗ್ತೇನೆ, ನಿಮ್ ಫ್ಯಾಮಿಲಿ ಅನ್ನಂತರ ನೀವು ಎಲ್ಲ ಒಂದು ಕುಟುಂಬ, ಸಹ ಕುಟುಂಬ, ಗೊತ್ತಾಯ್ತಾ? ನಾನಿಲ್ಲಿ ಅಂದ್ರೆ ಬೇರೆಯವಳು, ತಾಳ್ ಪಾಸನ್, ಹಂಗಾಗಿ ನಾನಿವತ್ತು ಜಪ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಂಗಾಗಿ ನೀವು ಇದನ್ನು ಮಾಡಬೇಕು. ಅಂದ್ರೆ ಮತ್ತೆ ಇದನ್ನು ಮಾಡುವಾಗ ಯಾರಿಗೂ ಹೇಳ್ಬೇಡಿ, ನಿಮ್ಮ ಮನೆಯಲ್ಲಿ ಈಗ ವೈಫ್ ಗಂಡನಿಗೆ ಮಾಡುವುದಾದ್ರೂ ಯಾರ ಜೊತೆನೇ ಹೇಳ್ಬೇಡಿ, ಅಂದರೆ ಮಕ್ಕಳಿಗೆ ಮಾಡು, ನಿಮ್ಮ ಜೊತೆನೇ ಇರಲಿ. ಮತ್ತು ಇದಕ್ಕೊಂದು 48 ದಿವಸ ಟೈಮ್ ಅಂತ ಇಟ್ಕೊಳ್ಳಿ. ಕೆಲವರಿಗೆ 21 ದಿವಸದಲ್ಲಿ ಆಗ್ತಾರೆ, ಕೆಲವರಿಗೆ 9 ದಿವಸದಲ್ಲಿ ರಿಸಲ್ಟ್ ಸಿಗುತ್ತೆ. ಅಂದರೆ ಮಾಡುವಾಗ ಮನಸ್ಸಿಟ್ಟು ಮಾಡಿ ಇದನ್ನು. ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಕೆಲವರೆಲ್ಲ 2-3 ದಿವಸದಲ್ಲಿ ನನಗೆ ಕಮೆಂಟ್ಸ್ ಆಗ್ತಾರೆ, ಅವ್ರಿಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ, ಏನು ರಿಸಲ್ಟ್ ಬಂದಿಲ್ಲ ಅಂದರೆ. ಅದು ನೋಡಿ, ಒಂದು ಮಂದಲ ನೀವು ಯಾವುದಕ್ಕಾದರೂ ಮಾಡಿ ಕಾಯಲೇಬೇಕು. ಇದು ನನ್ನ ಸ್ವತಃ ಅನುಭವ, ತುಂಬ ಮಾಡಿದಾಗ ನಾನು ನೋಡಿದ್ದೇನೆ. 48 ದಿವಸ ಅಂತ ಒಂದು ಇರುತ್ತೆ ಮಿನಿಮಮ್, ನೀವು 48 ದಿವಸ ಕಾಯಲೇಬೇಕಾಗುತ್ತದೆ ಯಾವುದಕ್ಕಾದರೂ. ಏನು ಮಾಡಬೇಕಂದ್ರೆ, ಇಲ್ಲಿ ನೀವು ನಿಮ್ಮ ಇಷ್ಟ ದೇವರು ಅಥವಾ ಇಷ್ಟ ದೈವವನ್ನು ಪ್ರಾರ್ಥಿಸಿ, ಅಥವಾ ಇಬ್ಬರನ್ನು ಕೂಡ ನೀವು ಪ್ರಾರ್ಥಿಸ್ಬೋದು. ಇದು ಯೂನಿವರ್ಸಲ್ ಮಂತ್ರ ನೋಡಿ. ನೀವು ಯಾವ ದೈವವನ್ನಾದರೂ ಪ್ರಾರ್ಥಿಸಿ, ಯಾವ ದೇವರನ್ನು ಬೇಕಿದ್ರು ಪ್ರಾರ್ಥಿಸಿ, ಇಂಥವರನ್ನೇ ಪ್ರಾರ್ಥಿಸಿ ಅಂತ ನಾನು ಹೇಳಲ್ಲ. ಏನಕ್ಕಂದ್ರೆ, ಕೆಲವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ದೈವ ಇಷ್ಟ ಇರುತ್ತದೆ, ಒಂದೊಂದು ದೇವರು ಇಷ್ಟ ಇರುತ್ತೆ. ಸೊ ಹಾಗಾಗಿ ನಾನು ಪ್ರಿಫರೆನ್ಸ್ ಮಾಡೋದು ನಮ್ಮ ಕೊರಗಜ್ಜನನ್ನು ಮಾಡ್ತೇನೆ, ಮತ್ತೆ ನಮ್ಮ ಮಹಾದೇವನನ್ನು. ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇದ್ದ ಅದನ್ನು ಹೇಳಿ, ಇಂಥ ಚಟವನ್ನು ಅವರು ಬಿಡ್ಬೇಕಂತ ಹೇಳಿ ನೀವು ಪ್ರೇಯರ್ ಮಾಡ್ತೀರಲ್ಲ, ಅದಕ್ಕಿಂತ ಮುಂಚೆ ನೀವು ಒಂದು ಗ್ಲಾಸ್ ನೀರು ಇಟ್ಕೊಂಡು ಬನ್ನಿ. ಗ್ಲಾಸ್ ಅಂದರೆ ಇದು ಗಾಜಿನ ಗ್ಲಾಸು ಆಗುತ್ತೆ, ನಮ್ಮದು ಸ್ಟೀಲ್ ಲಾಟನೂ ಆಗುತ್ತೆ. ಅದನ್ನು ತಗೊಂಡು ಬಂದು ಅದರಲ್ಲಿ ಒಂದು ಕ್ಲಿಯರ್ ಆಗಿರುವ ನೀರು, ಅಂದರೆ ನೀರು ಇಟ್ಕೊಂಡು ಬಂದು ನೀವು ಈ ಒಂದು ವಾಕ್ಯವನ್ನು ಹೇಳಬೇಕು. ಟೈಗರ್ ಲಿಲ್ಲಿ, ಟೈಗರ್ ಲಿಲ್ಲಿ, ಟೈಗರ್ ಲಿಲ್ಲಿ, ಟೈಗರ್ ಲಿಲ್ಲಿ ಅಂತ ಎಷ್ಟು ಸಲ ನೋಡಿ ಮ್ಯಾಕ್ಸಿಮಮ್ ಆಗುತ್ತೆ ನಿಮಗೆ. 108 ಬಾರಿ ಜಪಿಸಿದ್ರೂ ತುಂಬ ಒಳ್ಳೆಯದು. ಅಷ್ಟು ಸಲ ಹೇಳಿ ಅಂದರೆ ಜಪಿಸುವಾಗ ನೀವು ಅದು ನೀರನ್ನು ನೋಡಬೇಕು, ನೀರನ್ನು ನೋಡಿಬಿಟ್ಟು ಹೇಳಬೇಕು. ಸೊ ಹಂಗಾಗಿ ಎಲ್ಲಿ ಮಾಡಿ ಆಗುತ್ತೆ, ಇಲ್ಲೇ ಮಾಡಿ ಅಲ್ಲೇ ಮಾಡಿ ಅಂತ ಏನು ಹೇಳಲ್ಲ. ಆ ನಂತರ ಅದು ಹೇಳ್ತೀರಲ್ಲ ನಿಮ್ಮ ಮಕ್ಕಳದ್ದು ಅಥವಾ ಯಾರದ್ದು ನೋಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದು ಕೆಟ್ಟ ಚಟಗಳನ್ನು ಬಿಡಬೇಕು, ಅವ್ರ ಹೆಸರನ್ನೆಲ್ಲ ಹೇಳಿರ್ತೀರಲ್ಲ ಸ್ಟಾರ್ಟಿಂಗ್, ಅವರಿಗೆ ತಗೊಂಡು ಹೋಗ್ಬಿಟ್ಟು ಕುದಲಿಕ್ಕೆ ಕೊಡಿ ನೀರನ್ನು. ಅಂದರೆ ನೀವೀಗ ಟೈಗರ್ ಲಿಲಿ ಹೇಳ್ತೀರಲ್ಲ, ಅಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ನೀರಲ್ಲಿ. ಸೊ ಹಂಗಾಗಿ ನೀವು ಆ ನೀರನ್ನು ತಗೊಂಡು ಹೋಗಿ ಅವರಿಗೆ ಕುದಲಿಕ್ಕೆ ಕೊಡಿ. ಇಷ್ಟು ಮಾಡಿ ನೀವು, ಮತ್ತೆ ಏನು ಮಾಡಬೇಡಿ, ಮತ್ತೆ ಏನು ಹೇಳಬೇಡಿ ಅವರಿಗೆ. ಇದನ್ನು ಮಾಡುವಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಡೌಟ್ ಬರದ ಹಾಗೆ ಮಾಡಿ, ಅಥವಾ ಅವರಿಗೆ ಕುದಿಲಿಕ್ಕೆ ಕೊಡುವಾಗನೂ ಹಾಗೇನೆ ತುಂಬ ಫೋರ್ಸ್ಫುಲ್ ಆಗಿ ಕೊಡಬೇಡಿ. ಅಂದರೆ ಅವರಿಗೆ ಕೆಲವೊಮ್ಮೆ ಡೌಟ್ ಬರುತ್ತೆ ನಿಮ್ಮ ಮೇಲೆ. ಹಾಗಾಗಿ ಅಂದರೆ ನಾರ್ಮಲ್ ಆಗಿ ಬೇರೆ ದಿವಸ ಹೇಗಿರ್ತೀರ ನೀವು, ಹಾಗೇನೆ ಡೈಲಿ ಇದನ್ನು ಕೊಡ್ತಾ ಇರಿ ಅವರಿಗೆ ಡೌಟ್ ಬರದ ಹಾಗೆ. ನಿಮ್ಮ ಪ್ರೀತಿ ಪಾತ್ರಲ ಯಾವುದೇ ಕೆಟ್ಟ ಚಟ ಇದ್ರೂ, ಅದು ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಡ್ರಗ್ಸ್ ಇರ್ಬೋದು, ಮೊಬೈಲ್ ಚಟ ಇರ್ಬೋದು, ಯಾವುದೇ ಇರಲಿ, ಅದನ್ನು ಎಲ್ಲ ಆ ಚಟಗಳು ಎಲ್ಲವೂ ದೂರ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೈವವಾದ ಕೊರಗಜ್ಜ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.